ಇವೆಲ್ಲ ಒಂಥರ ಹಾಡ್ತಾ ಹಾಡ್ತಾನೆ ನಿಮ್ಮ ಯಜಮಾನರನ್ನು ಬೆಳೆಸ್ಕೊಂಡ್ಬಿಟ್ರ ಅಂತ ಯಾಕೆ ಅಲ್ಲ ಕೇಳ್ದೆ. ಇಲ್ಲ ನಾ ಬೆಳೆಸ್ಕೊಂಡಿಲ್ಲಪ್ಪ, ಅವರೇ ಬಿದ್ದಾರ. ಓ, ಬಟ್ ಗುಂಡಿ ತೋಡಿ ಇಟ್ಟಿದ್ರಿ ನೀವು? ಇಲ್ಲ ಹಂಗೇನಿಲ್ಲ. ಅಂದ್ರೆ ಧಾರವಾಡದಾಗ ಅವ್ರು ನಾಟಕ ಮಾಡ್ತಿದ್ರು, ನಾ ಮ್ಯೂಸಿಕ್ ಮಾಡ್ತಿದ್ದೆ. ಸೊ ನಾಟಕಕ್ಕ ಮ್ಯೂಸಿಕ್ ಬೇಕೇ ಬೇಕು. ಹೌದು ಮತ್ತೆ ಹಾಗಾಗಿ ಅವರು ನನ್ನನ್ನ ಮ್ಯೂಸಿಕ್ ಮಾಡ್ಲಿಕ್ಕೆ ಬರ್ರಿ ಅಂತ ಕರೆದ್ರು. ನಾ ಹೋದೆ. ಅವರದೇ ಏನಂದ್ರೆ ಅವರು ಅವರ ಪ್ರತಿಯೊಂದು ಹುಟ್ಟು ಹಬ್ಬಕ್ಕೆ ಒಂದು ನಾಟಕನ ಪ್ರೆಸೆಂಟ್ ಮಾಡೋದೇ ಅವರ ಕೊಡೋ ಗಿಫ್ಟ್. ಓಕೆ, ಖಂಡಿತವಾಗ್ಲೂ ಇದರ ಬಗ್ಗೆ ಮಾತಾಡಣ. ಈಗ ನಿಮ್ಮ ಯಜಮಾನರನ್ನ ನೀವು ಪ್ರೀತಿಯಿಂದ ಏನು ಕರೀತೀರಾ? ರೀ ಅಂತ ಕರೀತೀನಿ. ರೀ ಏನ್ರಿ? ಏನ್ರಿ ಬರ್ರಿ ಇಲ್ಲಿ. ಏನ್ರಿ ಬರ್ರಿ. ನಾಟಕ ಸ್ಟೈಲ್ ನಾಟಕದೊಳಗು ಹಂಗೆ ಕರೆಯುವಂತ ಸಂದರ್ಭನೇ ಇಲ್ಲ ನನಗೆ. ಎಲ್ಲಾ ನಾಟಕದಲ್ಲೂ ಒಂದ್ ನಾಟಕದಲ್ಲಿ ನಾನು ಹೀರೋಯಿನ್, ಅವ್ರದ್ದು ಬೇರೆ ಪಾತ್ರದ ಹೆಸರಲ್ಲಿ ಕರಿಬೇಕು, ಇನ್ನೊಂದು ನಾಟಕದಲ್ಲೂ ಬರ್ರಿ ಹೋಗ್ರಿ ಅಂತಾನೆ ಕರೆಯೋದು. ಇವಾಗ ಒಂದು ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಹೀರೋಯಿನ್, ನಿಮ್ ಹೀರೋ ಅವರು ಹೇಗ್ ಕರೀತೀರಾ? ಕರೀರಿ ಯಶವಂತ್ ಬರ್ರಿ. ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಮುಂದೆ ಮುಂದೇನು ಮರೆಯ ಏನಿದ್ದಾತು ಎಲ್ಲ ಮತ್ತ ಮುಂದುವದೇ ಹಿಂದೂ ಅದೇ. ಈಗ ತಾನೆ ಬಂದ್ರ ಜೋಪಾನ ರಾತ್ರಿ ಆಯ್ತು, ಆ ಸಿನಿಮಾಗೆ ಕಥೆ ಬರ್ದಿದ್ ನೀವೇನಾ? ಹೌದು, ಕಥೇನು ಅಲ್ಲ ನನ್ನ ಡೈಲಾಗ್ಸ್ ಅಷ್ಟೇ. ಡೈಲಾಗ್ಸ್ ನೀವು ಬರ್ದಿ? ರಾಮ ಶ್ಯಾಮ ಭಾಮ ಡೈಲಾಗ್ಸ್, ಸ್ಕ್ರಿಪ್ಟ್ ಮತ್ತು ಅದ್ರದ್ದ ಡೈಲಾಗ್ ಬರ್ದವ್ ನಾನು. ವಿಶೇಷವಾಗಿ ನೀವು ಉತ್ತರ ಕರ್ನಾಟಕ ಭಾಷೆಗಳ ಎತ್ತಿದ ಕೈ ಅಂತ ನಿಮಗೆ ಕೊಟ್ಟರು ಅಂತ ಕಾಣುತ್ತೆ. ಹೌದಾ? ಓಕೆ. ಸೊ ಯಶವಂತ್ ಸರ್ ದೇಶಪಾಂಡೆ ಅಂದ್ರೆ ಯಾರು ಗೊತ್ತಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಇವರು ಮುಟ್ಟದ ಮಾಧ್ಯಮ ಇಲ್ಲ, ಎಲ್ಲಾ ಮಾಧ್ಯಮನೂ ಒಂದ್ಸಲಿ ಹಿಂಗ್ ಕೈಯಾಡಿಸಿ ಬಂದಿರಿ ಮತ್ತೆ. ಸೊ ಇದರಲ್ಲಿ ನಿಮಗೆ ಬಹಳ ಇಷ್ಟವಾದ ಮಾಧ್ಯಮ ಯಾವುದು? ರಂಗದ ಮೇಲೆ ಅಭಿನಯ ಮಾಡೋದು ಬಹಳ ಇಷ್ಟ. ಹೌದು. ಹೇಗೆ ಶುರು ಆಯ್ತು ನಿಮ್ಮ ನಾಟಕದ ನಂಟು? ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಇದ್ದಾಗನ ಜೋಕ್ ಹೇಳೋದು ಅದನ್ನೆಲ್ಲ ಮಾಡ್ತಿದ್ದೆ. ಎಸ್ ಎಲ್ ಸಿ ಆದ್ಮೇಲೆ ನನ್ನ ಮಾರ್ಕ್ಸ್ ನೋಡಿ ನಮ್ಮ ತಂದೆಯವರು ಹೇಳಿದ್ರು, ಇನ್ನು ನೀ ಮುಂದೆ ಏನು ಓದ್ಲಿಕ್ಕೆ ಲಾಯಕ್ ಇಲ್ಲ ಅಂತ. ಸೊ ಕಿರ್ಲೋಸ್ಕರ್ ಸೇರ್ಕೊಂಡೆ ಅಪ್ರೆಂಟಿಸ್ ಅಂತ ಹೇಳಿ. ಸ್ಟೈಫಂಡ್ ಬರ್ತಿತ್ತು, ನಾಟಕ ಮಾಡ್ತಿದ್ದೆ. ಮುಂದೆ ನೀನಾಸಂ ನಾಟಕ ಶಾಲೆಗೆ ಹೋದೆ, ಅಲ್ಲಿ ಶಾಸ್ತ್ರೋಕ್ತ ಟ್ರೈನಿಂಗ್ ಆಯ್ತು, ಮತ್ತೆ ಬಂದು ನಾಟಕ ಮಾಡ್ಲಿಕ್ಕೆ ಶುರು ಮಾಡಿದೆ. ಸೊ ಹಿಂಗೆ ನಾಟಕನೇ ಜೀವನ. 1982 ಇಸ್ವಿಯಿಂದ ನಾನು ನಾಟಕ ಮಾಡ್ಲಿಕ್ಕೆ. ಅದಿನ್ನೂ ನಡೀತಾನೆ ಇದೆ? ಹೌದು, ನಿರಂತರವಾಗಿ. ಸೊ ಈಗ ತಾನೇ ಹೇಳಿದ್ರಿ ರಂಗಭೂಮಿ ಹಾಗೆ ನಿಮ್ಗೆ ಹಾಸು ಹೋಗಿದೆ ನಿಮ್ ಜೀವನದಲ್ಲಿ ಅಂತ. ಬಟ್ ರಂಗಭೂಮಿ ಅಂತ ಬಂದ್ರೆ ನೀವು ಬಹಳ ಮಿಸ್ ಮಾಡ್ಕೊಳ್ಳೋದು ಎರಡು ವ್ಯಕ್ತಿನ, ಏಳಗಿ ನಟರಾಜ್ ಅವ್ರನ್ನ ಮತ್ತೆ ಧ್ರುವರಾಜ್ ದೇಶಪಾಂಡೆ. ಸೊ ಅವ್ರ ಬಗ್ಗೆ ಹೇಳಿ. ಧ್ರುವರಾಜ್ ದೇಶಪಾಂಡೆ ಅವರು ನನ್ಗಿಂತ ಸೀನಿಯರು. ಹೌದು, ಮತ್ತೆ ನಾವು ಒಡನಾಟದಾಗ ಸುಮಾರಷ್ಟು ನಾಟಕ ಮಾಡಿದೆ ನಾನು ಸ್ಟೇಜ್ ಮೇಲೆ ಒಂದ್ ಜೊತೆ ಅವ್ರು ಆಕ್ಟಿಂಗ್ ಮಾಡೋದು ಅವ್ರ ಜೋಡಿ ಅಂತಂದ್ರೆ ಇಟ್ ವಾಸ್ ಎ ವೆರಿ ಇಂಟ್ರೆಸ್ಟಿಂಗ್, ಒಂಥರ ಪೈಪೋಟಿ ಇದ್ದಂಗೆ ಇರ್ತಿತ್ತು. ಒಂದ್ ಯಾವ್ದೋ ಒಂದ್ ನಾಟಕದೊಳಗೆ ರಿಯಲಿಸ್ಟಿಕ್ ನಾಟಕ ಅದು, ಅವರು ಇಡೀ ಮಳೆಯಲ್ಲಿ ತೊಯ್ಸ್ಕೊಂಡು ಬಂದೆ ನಾನು ಅಂತ ಹೇಳುವಂತ ಸೀನ್. ಅವ್ರು ಸೈಡ್ ವಿಂಗ್ ನಾಗ ಲಿಟ್ರಲಿ ಎರಡು ಬಕೆಟ್ ನೀರ್ ಇಟ್ಕೊಂಡು ಅವ್ನ ತಲೆ ಮೇಲೆ ಸುರ್ಕೊಂಡು ಬರ್ತಿದ್ರು ಸ್ಟೇಜ್ಗೆ. ಸೊ ಅಂತ ನಟ ಅವ ಇಲ್ಲ ಅನ್ನೋದು ಒಂದ್ ದುಃಖ. ಹಂಗ ಏಣಗಿ ನಟರಾಜ್ ಅವರು, ಏಣಗಿ ನಟರಾಜ್ ಅವ್ರದ್ದು ಅದ್ಭುತ ಸ್ಟೇಜ್ ಪ್ರೆಸೆನ್ಸ್. ಅವ್ರ ಜೊತೆ ನಮಗೆ ಆಕ್ಟಿಂಗ್ ಕ್ಲಾಸ್ ಕಲೀಲಿಕ್ಕೆ ಇದೆಲ್ಲ ಅವಕಾಶ ಇತ್ತು. ಅಷ್ಟೇ ಹೊರತಾಗಿ ಅವರನ್ನು ನೋಡಿ ಎಂಜಾಯ್ ಮಾಡಿದೆ ನಾನು. ಬಹಳ ಸಂತೋಷ.